ನಿಮ್ಮ ಮೊದಲನೇ ಪ್ರಶ್ನೆ ಹೀಗಿದೆ. ಕಳೆದ 200 ವರ್ಷಗಳಿಂದ ಮಳೆ ಆಗದಿರುವ ದೇಶ ಯಾವುದು? ಆಪ್ಷನ್ಸ್: ಎ ಚಿಲಿ, ಬಿ ನೌರಾ, ಸಿ ಕ್ಯೂಬಾ, ಡಿ ಡೆನ್ಮಾರ್ಕ್. ಸರಿಯಾದ ಉತ್ತರ ಆಪ್ಷನ್ ಎ ಚಿಲಿ ದೇಶ. ವೀಕ್ಷಕರೇ, ಚಿಲಿ ದೇಶವು ಸೌತ್ ಅಮೆರಿಕಾದಲ್ಲಿದೆ. ಚಿಲಿಯಲ್ಲಿ ಅಟಕಮ ಹೆಸರಿನ ಮರುಭೂಮಿ ಇದೆ. ಈ ಮರುಭೂಮಿಯ ಕೆಲವು ಭಾಗಗಳು 200 ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಮಳೆಯನ್ನೇ ಹೊಂದಿಲ್ಲ. ಅಟಕಮ ಮರುಭೂಮಿಯ ವಿಸ್ತೀರ್ಣ ಸುಮಾರು 1,81,300 ಚದುರ ಕಿಲೋಮೀಟರ್ ಇದೆ. ಚಿಲಿ ದೇಶದ ಉತ್ತರ ಭಾಗದಲ್ಲಿ ಹಬ್ಬಿರುವ ಅಟಕಮ ಮರುಭೂಮಿಯ ಹೆಚ್ಚಿನ ಭಾಗ ಉಪ್ಪಿನ ಗುಡ್ಡಗಳು, ಮರಳು ಮತ್ತು ಲಾವಾ ಹರಿವಿನಿಂದ ಉಂಟಾಗಿರುವ ಗಟ್ಟಿ ಬೆಂಗಾಡು ಆಗಿದೆ. ಪೂರ್ವದ ಆಂಡೆಸ್ ಪರ್ವತಗಳು ಮತ್ತು ಪಶ್ಚಿಮದ ಚಿಲಿಯ ಕರಾವಳಿ ಬೆಟ್ಟ ಸಾಲುಗಳ ನಡುವೆ ಸಿಲುಕಿರುವ ಅಟಕಮ ಮರುಭೂಮಿಗೆ ಮಳೆಯ ಹನಿಯ ಕೂಡ ಬೀಳದಂತೆ ಇವೆರಡು ಪರ್ವತ ಸಾಲುಗಳು ತಡೆಯೊಡ್ಡಿವೆ. ಎರಡನೇ ಪ್ರಶ್ನೆ: 12 ವರ್ಷಗಳಿಗೆ ಒಮ್ಮೆ ಅರಳುವ ಹೂವು ಯಾವುದು? ಆಪ್ಷನ್ಸ್: ಎ ನೀಲಕುರಿಂಜಿ, ಬಿ ಕುರಿಂಜಿ, ಸಿ ಡೈಸಿ, ಡಿ ಆಸ್ಟರ್. ಸರಿಯಾದ ಉತ್ತರ ಆಪ್ಷನ್ ಎ ನೀಲಕುರಿಂಜಿ. ವೀಕ್ಷಕರೇ, ನೀಲಕುರಿಂಜಿ ಒಂದು ಜಾತಿಯ ಹೂವು. ಇದು ಅರಳಲು 1 ದಶಕಕ್ಕೂ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಇದು ಕೇರಳ, ಕರ್ನಾಟಕ ಮತ್ತು ತಮಿಳುನಾಡಿನ ಪಶ್ಚಿಮ ಘಟ್ಟಗಳ ನೀಲಗಿರಿ ಬೆಟ್ಟದಲ್ಲಿರುವ ಸೋಲಾ ಕಾಡಿನಲ್ಲಿ ಕಂಡುಬರುತ್ತದೆ. ಮೂರನೇ ಪ್ರಶ್ನೆ: ಉಗುರುಗಳು ಯಾವ ಅಂಶದಿಂದ ತಯಾರಾಗುತ್ತದೆ? ಆಪ್ಷನ್ಸ್: ಎ ಮೆಲನಿನ್, ಬಿ ಎನಾಮೆಲ್, ಸಿ ಪ್ರೋಟೀನ್, ಡಿ ಕೆರಟಿನ್. ಸರಿಯಾದ ಉತ್ತರ ಆಪ್ಷನ್ ಡಿ ಕೆರಟಿನ್. ವೀಕ್ಷಕರೇ, ನಿಮ್ಮ ಉಗುರುಗಳು ಕೆರಟಿನ್ ಎಂದು ಕರೆಯಲ್ಪಡುವ ಪ್ರೋಟೀನ್ನಿಂದ ಮಾಡಲ್ಪಟ್ಟಿದೆ. ಇದು ಮೂಳೆಗಳಿಗಿಂತ ತುಂಬ ಭಿನ್ನವಾಗಿದೆ. ಉಗುರುಗಳು ಗಟ್ಟಿಯಾಗಲು ಮತ್ತು ಚೇತರಿಸಿಕೊಳ್ಳಲು ಕೆರಟಿನ್ ಕಾರಣವಾಗಿದ್ದು, ಸಂಭವನೀಯ ಹಾನಿಯಿಂದ ಉಗುರುಗಳನ್ನು ರಕ್ಷಿಸುತ್ತದೆ. ಉಗುರು ಮಾತ್ರವಲ್ಲದೆ ಕೆರಟಿನ್ ಅಂಶ ನಿಮ್ಮ ಕೂದಲು ಮತ್ತು ಚರ್ಮದ ಕೋಶಗಳನ್ನು ಸಹ ರೂಪಿಸುತ್ತದೆ. ನಾಲ್ಕನೇ ಪ್ರಶ್ನೆ: ರಾಜಧಾನಿ ಇರದ ಏಕೈಕ ದೇಶ ಯಾವುದು? ಆಪ್ಷನ್ಸ್: ಎ ಗ್ರೀಸ್, ಬಿ ಸೌತ್ ಆಫ್ರಿಕಾ, ಸಿ ನೌರು, ಡಿ ಕಾಂಬೋಡಿಯಾ. ಸರಿಯಾದ ಉತ್ತರ ಆಪ್ಷನ್ ಸಿ ನೌರು. ಐದನೇ ಪ್ರಶ್ನೆ: ವಿಶ್ವದ ಅತ್ಯಂತ ದೊಡ್ಡ ಗೋಡೆ ಯಾವುದು? ಆಪ್ಷನ್ಸ್: ಎ ಚೀನಾದ ಮಹಾಗೋಡೆ, ಬಿ ಆಡ್ರಿಯನ್ ಗೋಡೆ, ಸಿ ಗೊರ್ಗಾನ್ ಗೋಡೆ, ಡಿ ಬರ್ಲಿನ್ ಗೋಡೆ. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾದ ಮಹಾಗೋಡೆ. ವೀಕ್ಷಕರೇ, ಚೀನಾದ ಮಹಾಗೋಡೆಯು ಯುರೇಷಿಯನ್ ಸ್ಟೆಪೆಯಿಂದ ವಿವಿಧ ಅಲೆಮಾರಿ ಗುಂಪುಗಳ ದಾಳಿಯಿಂದ ರಕ್ಷಿಸಿಕೊಳ್ಳಲು ಪ್ರಾಚೀನ ಚೀನಿ ರಾಜ್ಯಗಳು ಮತ್ತು ಇಂಪೀರಿಯಲ್ ಚೀನಾದ ಐತಿಹಾಸಿಕ ಉತ್ತರದ ಗಡಿಗಳಲ್ಲಿ ನಿರ್ಮಿಸಲಾದ ಕೋಟೆಗಳ ಸರಣಿಯಾಗಿದೆ. ಈ ಮಹಾಗೋಡೆ 21,196 ಕಿಲೋಮೀಟರ್ ಉದ್ದವಿದೆ.